म्हणटची जगन्मातेले रुपीण पळोवचें आमगेले भारतीय संस्कृतीचें होडपण असले मातृशक्तीक गौरव दिवचे म्हळ्यार तिगेले क्रियाशक्तीक गौरव दिवचो असले एक अर्थपूर्ण कार्यक्रम आजी ह्या वेदिरी चोलचारस हांगा ह्या प्रतिश्ठीत मुद्दण म्हणटवारी कर्नाटक कोंकणी साहित्य अकॅडमीचो आदलो अध्यक्ष कोंकणी स्वयंसेवक श्री कासरगोडु चिन्न हांगेल सारथ्यारी कोंकणी माता कर्नाटक राज्य कोंकणी महिला साहित्य संस्कृती समावेश उडपी 2015 ह्या कार्यक्रमांत भाग घेवचे तुमकां सगळ्यांक मोयमोगाचो नमस्कार सांगतस. हांगा आजी प्राचीन जावन आसचे कोंकणी भास उलोवचे हाजे उन्नत संस्कृती तांगेल जिवनाचे भाग कोरून घेतिले कोंकणी मातेले चलये चेडवान मेळचे कार्यक्रम चलतस. हांगा भाषे मुखेन एकता अनेक विशिष्टता जावन आस. कोंकणी भाषेक समुदायाचो भेद ना. संस्कृत भाषेचे पहिले जनान उलयतसचे प्राकृत भाषेतकून उपजलेली आमगेले कोंकणी भास वेगवेगळे क्षेत्राचे वेगवेगळे समुदायाचे अवयव आजी मुखावेल पिळीक पावोवन दिवचे ही कोंकणी भास उमेद घेतसची मनांतू खुशी घेवन हृदयांतू अभिमान घेवन हांगा मेळ्ळीं ती. हांगा खरे अर्थारी कोंकणी मातेलो पूजन जतस महिळेले अस्मितेक परिचय तिक्का कोरून दिवचे साहित्य संस्कृती समावेश जतस हे हाजे उद्देश जावन आस. कार्यक्रमाक सगळ्यांक स्वागत. आतां आमी हे कार्यक्रमाचे प्रारंभ करतसची आतां वेदिकेचे कार्यक्रम उक्तावणेचे कार्यक्रम संमेलनाचे अध्यक्ष जावन आसचे कोंकणी लोकांतुली एक अप्रूपाची स्त्रीरत्न बरोवपी चिंतकी श्रीमती पद्माशणे हांणी संमेलनाचे अध्यक्षपण घेतसची तांकां वेदिरी आपोवंक येवका म्हणून हांव श्रीमती डॉक्टर संध्या एस पै हांगेलोटू आनी श्रीमती लक्ष्मी एस राव हांगेलोटू वेदिरी तांकां आपोवंक येवका म्हणून हांव कार्यकर्ता लागी निमगून घेतस. कार्यक्रमाक मुखेल सोयरे जावन आसचे डॉक्टर शालिनी प्रभू साहिती बेंगळूर कुमारी ऐश्वर्या नाग नावादीक चलनचित्र नटी कुमारी नीतू उजवाडू सिनेमातून आमकां सगळ्यांक चिरपरीत जावन आसचे नावादीक चलनचित्र नटी श्रीमती वेरोनिका कार्नेलिनो आनी श्रीमती स्वाती शेवडे डॉक्टर लावण्या शानभोग नावादीक डॉक्टर हांनी वरेन वेदिके वेरी येवका म्हणून हांकां आपोवन हाडका म्हणून हांव कार्यकर्ता लागी निमगून घेतस. तशीची GSB पंगडा तर्फेन श्रीमती अनुसुया कामत RSB तर्फेन श्रीमती सुमित्रा एच नायक कुडाळ देशस्थ आद्यगौड ब्राह्मण समाज सुनो श्रीमती आर ठाकूर कॅथोलिक पंगडांचो श्रीमती जेनिफर मेनेजेस सॉरी श्रीमती स्मिता देवज्ञ ब्राह्मण पंगडांचो श्रीमती कस्तुरी शेठ खारवी जनांग मूलक श्रीमती विणा लवकर चपटेकरनसुनो श्रीमती नवीना आर नायक गावडी समाजनसुनु श्रीमती गायत्री आर शिरोडकर मेस्ता जनांग मूलक श्रीमती इंदिरा वेंकटेश मेस्ता शिरोरु मडिवाळनसुनु श्रीमती उषाराणी मडिवाळ दाल्ची तंडनसुनु श्रीमती भातिया हबीबा शिरोरु वेदिके स येवकामनु हांव निमगुण घेतस. आजी हे प्रतिष्ठीत वेदिरी आमगेले समाजांतुले ख्यात साधक महिळांक सन्मान चोलचारस श्रीमती वंदना शानभोग मंगळूरतकून आयलींची हांकां खेळा क्षेत्रातकून हांणी केलेले साधनेक आमी सन्मान ह्या वेदिकेर जावचारस हांकां ही वेदीर आपोवंक येवका म्हणून हांव कार्यकर्त्यांगेले निमगून घेता. तशीची नाटक क्षेत्रांतू नांव केलेले श्रीमती मालती सागर
ಹಂಕಾಯಿ ವೇದಿಕೆ ರಪ್ಪನ್ಗೆ ಕಾಮಣ್ ಹಾವ ನಿಮ್ಗುನ್ಗೆತ್ತ ತಶಿಚಿ ಶ್ರೀಮತಿ ವಿದುಷಿ ರಾಜಶ್ರೀ ಶಣೆ ಉಳ್ಳಾಲ್ ಹನ್ನಿ ನೃತ್ಯ ಕ್ಷೇತ್ರ ಅಂತೂ ನಾವಾದಿಕ್ ಜಾವನಸತಿ ಹಂಕ ಹೇ ವೇದಿಕೇರಿ ಆಜೆ ಸನ್ಮಾನ್ ಚೋಲ್ಚಾರಸ್ ಹನ್ನಿ ವೇದಿಕೇರಿ ಕಾಮಣ್ ನಿಮ್ಗುನ್ಗೆತ್ತ ತಶಿಚಿ ಸಂಗೀತ ಕ್ಷೇತ್ರ ಅಂತೂ ನಾವು ಕೆಲೆಲೆ ಧಾರವಾಡಾಚಿ ನಾವಾದಿಕ ಗಾಯಕಿ ಶ್ರೀಮತಿ ಅನುರಾಧ ಧಾರೇಶ್ವರ್ ಹನ್ನಿವರೆನ ವೇದಿಕೇರಿ ಕಾಮಣು ಹಾ ಹಂಗೆಲಗಿ ಸವಿನಯ ಪ್ರಾರ್ಥನ ಕೋರ್ನ್ಗೆತ್ತ ಆಯ್ಚೆ ಹೇ ವೇದಿರಿ ಶ್ರೀಮತಿ ಸಬಿತಾ ಮೋನಿಸ್ ಮೂಡುಬಿದ್ರೆ ಹಂಕ ವಿಶೇಷ ಸನ್ಮಾನ್ ಚೋಲ್ಚಾರಸ್ ಹಾವ ಅಮ್ಗೆಲ್ ಕಾರ್ಯಕರ್ತಾಲಾಗಿ ನಿಮ್ಗುನ್ಗೆತ್ತ ಶ್ರೀಮತಿ ಸಬಿತಾ ಮೋನಿಸ್ ಮೂಡುಬಿದ್ರೆ ಹಂಕ ವೇದಿರಿ ಅಪ್ಪೊಂಗೆ ನೀವು ಕಾಮಣು ಕರ್ನಾಟಕ ರಾಜ್ಯ ಕೊಂಕಣಿ ಮಹಿಳಾ ಸಾಹಿತ್ಯ ಸಂಸ್ಕೃತಿ ಸಮಾವೇಶ ಕೊಂಕಣಿ ಮಾತಾ ಹೇ ಕಾರ್ಯಕ್ರಮ ಕತಿರಿ ಅಪೂರ್ವ ಸ್ತ್ರೀರತ್ನ ವೇದಿರಿ ಕಸರ್ಕೋಟ್ ಚಿನ್ನಮ್ಮನ ತಗಲೇ ಆಯುಷ್ಯ ಮಸ್ತ ಓಡೋಡ ಕಾರ್ಯಕ್ರಮ ಕೇಳತ್ತ ನಾಟಕ ಸಿನಿಮಾ ಅನಿ ವಿಂಗಡ ಸಮಾಜ ಕಾರ್ಯ ಅಂತ ಪೂರ ತನ್ನಿ ಮಸ್ತ ಓಡೋ ಕಾರ್ಯ ಕೇಳ ತಂತು ಮಕ್ಕ ದಿಸ್ತ ಏಕ ಮಹತ್ವಪೂರ್ಣ ಅನಿ ಅಪೂರ್ವ ಕಾರ್ಯಕ್ರಮ ಮಣಿತ ಇದಕ್ಕೆ ಮಳಾರ ಬಯಲಾಂಕ ಆಮಿ ಮುಖಾರ ಯೋಕ ಮುಖಾರ ಯೋಕ ಮುಖಾರ ಯೋಕ ಮಂಟತ ಪಡೆ ಆ್ಯಕ್ಚುಲಿ ಆಮಿ ತಂಕ ಸ್ಕೋಪ್ ದಿನತ್ ಅನಿ ಹೇ ಸ್ಕೋಪ್ ದಿವಚ ಏಕ ಉದ್ದೇಶನ ಕಸರಗೋಡು ಚಿನ್ನಮ್ಮನ ಹೇ ಏಕ ಆಪಣ ಸಾಧ್ಯತೆನ ಅನಿ ಶ್ರಮ ಘೇವನ ತಾನೆ ಏಕ ಕಾರ್ಯಕ್ರಮ ಕೇಳ ಅನಿ ಖರೋಖರ ಮಾಕ ದಿಸ್ತ ಹೇ ಭಾರತ ದೇಶಾತ ಪಹಿಲ ಕಾರ್ಯಕ್ರಮ ಅಶಿ ದಿಸ್ತ ಮಳಾರ ಮಹಿಳಾ ಸಮ್ಮೇಳನ ಮಹಿಳಾ ಸಮಾವೇಶ ಅಶಿ ಆಮಿ ಕರ್ತ ಆಯ್ಲ್ಯಾರ ತಂಕ ಏಕ ಅವಕಾಶ ಮಾಡ್ತಲೋ ಅನಿ ಕೊಂಕಣಿ ಭಾಷಾ ಖರೆ ಮಳೆ ಜೀವಂತ ಆಶಿಲ್ಲಿ ಬಾಯ್ಲಾ ನಿಮಿತ್ತ ಬಾಯ್ಲಾ ನಿಮಿತ್ತಾನ ಕೊಂಕಣಿ ಭಾಷೆ ಜೀವಂತ ಆಸಾ ಆಣಿ ತೀ ಜೀವಂತ ರಾಬೋಚಾಕ ಆಮ್ಕ ಬಾಯ್ಲಾ ಅಗತ್ಯ ಆಸಾ ಆಣಿ ಹೇ ಕಾರ್ಯಕ್ರಮ ತಾನಿ ಮನ ದಿವನ ಕೇಳ ತಂಕ ಅಭಿವ್ಯಕ್ತಿ ತಂಕ ಏಕ ವೇದಿಕ ತಂಕ ಏಕ ಸ್ಥಾನ ತಂಕ ಏಕ ಮಾನ ತಂಕ ಏಕ ಗೌರವ ದಿವಚಿ ಖಾತರ ಕಸರಗೋಡು ಸಿನಿಮಾ ಮನ ಹೇ ಕಾರ್ಯಕ್ರಮ ಕೇಳಲೆ ಮಕ್ಕ ಬರೇ ಆವಡಲೆ ಆಣಿ ಹಾಂ ಮಸ್ತ ಸಮ್ಮೇಳನ ಪಳೋನ ಆಯ್ಲ ಮನುಷ್ಯ ಮಕ್ಕ ತಂತುತ हे आसा आणि हांगा जे वेवस्था केल्या जेवण खाण प्रदर्शन पुस्तकां वांगड आणि विंग विंगड जे हे केल्या हे सगळे एक आदर्श आणि एक मादरी कार्यक्रम म्हणत अशें म्हाका दिसता आणि अशी कार्यक्रम जायत गेल्यार आमगेली कोंकणी बायलां मुखार वतली तांकां एक अवकाश मेळटलो तांकां एक अभिव्यक्ती एक साधन मेळटलें अशें म्हणून तांकां देव बरें करप म्हूण मागता ಸಜ್ಜಲಿಂಚಿ ಅತ ಕಾರ್ಯಕ್ರಮ ಆರಂಭ ಜತ ಕಾರ್ಯಕ್ರಮಾಚೆ ಪೈಲೆ ಶ್ರೀಮತಿ ರಾಧಿಕಾ ಆರ್ ಭಟ್ ಅನಿ ಶ್ರೀಮತಿ ಭಾಗ್ಯ ಕೆ ಭಟ್ ಹನಿ ಪ್ರಾರ್ಥನೆ ಗೀತ ಪ್ರಸ್ತುತ ಕೋರ್ಕಾಮ ನಿಮ್ಗುನ್ಗೆತ ವೇದಿಚೆ ಎದ್ರ ಬಶಿಲೆ ತುಮಿ ಸರ್ವಾನಿ ತುಮ್ಗೆಲೆ ಮನ ಹೇ ಪ್ರಾರ್ಥನೆ ಕಡೆ ದಿವಚೆ ಬಶಿಲ್ ಕಡೆನಚಿ ಪ್ರಾರ್ಥನೆ ಅಂತ ಭಾಗ್ಯವ್ಕ ತುಮ್ಮಿ ಮೊಂಡ್ ನಿಮ್ಗುನ್ಗೆತ ಅತ ತುಮ್ಗೆಲೆ ದ್ರಾಕ ಪ್ರಾರ್ಥನೆ ಗೀತ ಆಯ್ಚೆ ಹೇ ಕಾರ್ಯಕ್ರಮ ಸುಗಮ ಜಾವನ್ ಚೋಲ್ಚಿ ಕತಿರಿ ಶ್ರೀಮತಿ ರಾಧಿಕಾ ಆರ್ ಭಟ್ ಅನಿ ಶ್ರೀಮತಿ ಭಾಗ್ಯ ಕೆ ಭಟ್ ಹಂಗೇಲ್ ತರ್ಪೇನ ಕೆಲಲ ಶ್ರೀಮತಿ ರಾಧಿಕಾ ಆರ್ ಭಟ್ ಅಣಿ ಶ್ರೀಮತಿ ಭಾಗ್ಯ ಕೆ ಭಟ್ ಹಂಕ ಧನ್ಯವಾದ ನಮಸ್ಕಾರ ನಾನು ಅಂಬಯ್ಯನಲ್ಲಿ ಒಬ್ಬ ಸಂಗೀತಗಾರ
ರಾಯಚೂರು ಜಿಲ್ಲೆ ಮಾನವೀಯವನು. ನಿಜವಾಗಲೂ ಕರ್ನಾಟಕ ರಾಜ್ಯ ಕೊಂಕಣಿ ಮಹಿಳಾ ಸಾಹಿತ್ಯ ಸಂಸ್ಕೃತಿ ಸಮಾವೇಶ 15 ಈ ಸಮಾವೇಶದಲ್ಲಿ ನಾನು ಭಾಗವಹಿಸಿ ಹಾಡಿದ್ದೇನೆ. ನಿಜವಾಗಲೂ ಅದ್ಭುತ ಈ ಕಾರ್ಯಕ್ರಮ. ಬರೀ ಕೊಂಕಣಿ ಭಾಷೆಗೆ ಸೀಮಿತ ಅಲ್ಲ, ಎಲ್ಲರೂ ಇದನ್ನು ವೀಕ್ಷಿಸಬೇಕು. ಯಾಕಂದರೆ ಅದ್ಭುತ ಇಂಥ ಕಾರ್ಯಕ್ರಮ ಮತ್ತೆ ಸಿಗಲಿಕ್ಕಿಲ್ಲ. ಮತ್ತೆ ಇನ್ನೊಂದು ಸಾರಿ ಸಮಾವೇಶ ಮಾಡಿದಾಗ ಸಿಗ್ಬೋದು. ಈಗಲೇ ನೀವು ಈ ಸಮಾವೇಶಕ್ಕೆ ಭಾಗವಹಿಸಿ ಈ ಅದ್ಭುತವಾದಂಥ ಸಂಗೀತ, ಸಾಹಿತ್ಯ, ಸಂಸ್ಕೃತಿಯನ್ನು ಆಲಿಸಿ ನೋಡಿ ಸಂತೋಷ ಪಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಡುತ್ತೇನೆ. ಪ್ರಣಾಮ ಕರ್ತಾ ಸರ್. ಮಗಲ್ ನಾವು ಕಮಲಾಕ್ಷ ಶೇಟ್, ನಾವು ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಸದಸ್ಯ ನ ಸರ್. ಮಕ್ಕ ಭಾರಿ ಖುಷಿ ವಿಷಯ, ಆ ಸದಸ್ಯ ಜಾವಚ ಟೈಮರಿ ಉಡುಪಿ MGM ಕಾಲೇಜ್ ಅಂತ ಏ ಮಹಿಳಾ ಏಕ ಸಮ್ಮೇಳನ ಅಭೂತಪೂರ್ವ ಈ ಕಾರ್ಯಕ್ರಮ ಚಿನ್ನಮ್ಮನ ಆಯೋಜನೆ ಕೆಲಲ್ಲ ಸರ್. ಏನು ನಾವು ಇಕ್ಲಿ ಇನ್ವಾಲ್ವ್ ಜಾವ್ ನಾವು ಕಾಮ್ ಕರ್ತಾ ಸಮ್ಮೇಳನ ಮಕ್ಕ ಭಾರಿ ಹಂಗೆ ಏಕ ರೆಸ್ಪೆಕ್ಟ್ ಹಂಗೆ ಪ್ರತ್ಯೇಕ ಬಲ್ಮನ್ಶೀಲೆ ತೊಂಡಂತೂ ಹಸುನ್ ಹಸುನು ಅಮ್ಕ ಆಪೋನ ಆಪೋನ ಹಡ್ಚೆ ಬಸ್ಕೊರತ್ತ ಸಲ ತಲ ಖಾನ್ ಜಾವಣ ಜಾವು ಏಕೆ ಹಂಗಾಚಿ ಕಾರ್ಯಕ್ರಮ ಭಾರಿ ಚಂದ ರೀತಿಚೆ ಕಾರ್ಯಕ್ರಮ ಮಸ್ತ್ ಜಾನಿ ಅತ್ತ ಸತ ಹಂಗೆ ವಸ್ತು ಪ್ರದರ್ಶನದವರಿಲ್ಲ ಸರ್. ತಶಿ ವಿಶೇಷ ಖಾನ್ ಜಾವಣ ಕಾರ್ಯಕ್ರಮ ಅಸಿಲ್ಲ ಸರ. ತಶಿ ಆನಿ ಓಲ್ಡ್ ಓಲ್ಡ್ ಕಾಯಿನ್ಸ್ ತಸಲ್ಪ ಪೊಳತ್ತ ಸಲ ಕಾರ್ಯಕ್ರಮ ಮಸ್ತ್ ಚಂದ ರೀತಿಚೆ ಮಸ್ತ್ ಜಾನಿ ಅತ್ತ ಸತಿ ಪೊಳೆತ ಸತಿ ಯಾ ಏಕ ಕಾರ್ಯಕ್ರಮ ಮಗೆಲ್ಲ ಸದಸ್ಯದ ಟೈಮ್ ಮರಿ ಹಂಗೆ ಜಲ್ಲ ಮಂಚೆ ಹೆಮ್ಮೆ ಮಕ್ಕ ಮೆಳಲ್ಲ ಸರ್. ಏ ಕಾರ್ಯಕ್ರಮ ಕರ್ನಿಲ್ಲ ಚಿನ್ಮ ಮಕ್ಕ ಅವ ಧನ್ಯವಾದ ಸಂಗ್ತಾ ಸರ್. ಬಾಲಸ್ವರಸ್ಪತಿ ಸ್ವರೂಪ್ ಜಲೆಲೆ ಅಂಗೆಲೆ ಸಮಾಜಾಚೆ ಚೆಲ್ಯೋ ಅತ ತುಂಗೆಲೆ ದ್ರಾಕ ಸ್ವಾಗತ ಗೀತ ಪ್ರಸ್ತುತ ಕರ್ತ ಸತಿ. ಹೇ ಸ್ವಾಗತ ಗೀತ ರಚನಾ ಅನೇ ಸಂಯೋಜನ ಕೆಲಲೆ ಡಾಕ್ಟರ್ ಸಂಪದಾ ಭಟ್ ವಾರಂಬಳ್ಳಿ. ಅತ ತುಂಗೆಲೆ ದ್ರಾಕ ಸ್ವಾಗತ ಗೀತ ಕೊಂಕಣಿ ಚೆಲ್ಯಾಲ್ ತರ್ಪೇನ. ಕರಾವಳಿ ಕರ್ನಾ
बायलमन शेख देवी मंत बायलमन शेख देवी मंतची बायलमन शेख देवी मंतची जगन्मात बायलमन शेख देवी मंतची ಕರ್ನಾಟಕ ರಾಜ್ಯ ಮಟ್ಟಚೆ ಕೊಂಕಣಿ ಸಾಹಿತ್ಯ ಸಮ್ಮೇಳನ ವಿಶೇಷ ಜಾವನು ಮಹಿಳಾ ಸಮ್ಮೇಳನ ಜತಸ ಕೊಂಕಣಿ ಮಳೆಲೆ ಏಕ ಅದ್ಭುತ ಜಾವನಶೀಲ ಭಾಷೆ ಅಮ್ಗೆಲ್ ದೇಶ ಅಂತೂ ಪ್ರತಿ 30 ಕಿಲೋಮೀಟರ್ ಅಕ್ಕ ಭಾಷಾ ಸಂಸ್ಕೃತಿ ಸಂಪ್ರದಾಯ ಬದಲಾವಣೆ ಜತ್ತ ಜಲರಿ ಈ ಕೊಂಕಣಿ ಮಳೆಯಲ್ಲಿ ಭಾಷಾ ಸುಮಾರು 40 ಪಂಗಡ ಚುಲೇತಾಚ ಹೇ ದೇಶಾಚೆ ತೀನಿ ಪ್ರಮುಖ ಧರ್ಮಾಚವರೇನ ಸ್ವಲ್ಪ ಸ್ವಲ್ಪ ಜನ ಪುಣಿ ಹೇ ಭಾಷೆ ಉಲೇತಾಚ ತಶ್ ಜಾವನ ಹೇ ಭಾಷಾ ಮಳೆಲೆ ಅಮ್ಗೆಲ್ ಜನಾಲ್ ಮಧ್ಯೆ ಏಕ ಸಾಮರಸ್ಯ ಆಡ್ತ ಸಲ್ ಭಾಷಾ ಹೇ ಭಾಷೆಂತು ಅಶಿಲೆ ಸಂಸ್ಕೃತಿ ಹೇ ಭಾಷೆಂತ ಅಶಿಲೆ ಏಕ ಚಂದಾಯಿ ಅನಿ ಹೇ ಭಾಷೆಂತ ಅಶಿಲೆ ಏಕ ಸಾಹಿತ್ಯ ಅಮ್ಗೆಲೆ ವರ್ಕ ಅನಿ ಹೇ ಸಾಹಿತ್ಯ ಏಕ ಪ್ರತಿಭಾ ಪ್ರದರ್ಶನ ಸಕ್ಕಡ್ ಕೊಂಕಣಿ ಉಲೇತಲಲ್ ಜನಕ್ ಜಾವುಕ ಮಳೆಲ್ ಉದ್ದೇಶ ಹರಿ ಅಮ್ಗೆಲೆ ಕೊಂಕಣಿ ಸಾಹಿತ್ಯ ಅಕಾಡೆಮಿಚೆ ಪುಳ್ಳೆ ಅಧ್ಯಕ್ಷ ಜಾವನಶೀಲ್ ಕಾಸರಗೋಡ್ ಚಿನ್ ಮಮ್ಮಲ್ ನೇತೃತ್ವಾರಿ ಹೇ ಕಾರ್ಯಕ್ರಮ ಜತ್ತಸ ಬಹುಶಃ ಹ್ಯಾ ಏಕ ಐತಿಹಾಸಿಕ ಮಳರ್ ಚೂಕ ಜಾಯ್ನ ಅಶಿ ಇತ್ಲಿ ಜನಸಂಖ್ಯೆ ಅಂತು ಇತ್ಲಿ ಜನ ಒಟ್ಟು ಕೊಂಕಣಿ ಭಾಷೆ ಉಲ್ಲೇತಲ್ಲಿ ವಿಂಗಡ ವಿಂಗಡ ಪಂಗಡ ಚನ್ ಮೇಳ್ನು ಈಗ ಸಮಾವೇಶ ಖರ್ಚು ಮಳರಿ ಓಡ್ ಸಾಧನ ಕಾಲಿ ರಾಜಾಂಗಣ ಅಂತು ಪರ್ಯಾಯ ಪೀಠಾಧಿಪತಿ ಕಾಣಿಯೂರ್ ಮಠ ಸ್ವಾಮೇನ ಉದ್ಘಾಟನ್ ಕೋರ್ನು ಏಕ ಆಕರ್ಷಕ ಮೆರವಣಿಗ ಹಂಗ ಎಮ್ ಜಿ ಎಮ್ ಮಂಟಪೆ ಒಂದು ಪಾವಿಲಸ ತಶೀಚಿ ತ ಸಕ್ಕಡ ಮೆರವಣಿಗೆ ಅಂತ ವಿಂಗಡ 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 ಸಮುದಾಯಚ ಪ್ರತಿಭಾ ಪ್ರದರ್ಶನ ವರೆನ್ ಜಲ್ಲೆಲ ಸ ತಶಿ ಕೊಂಕಣಿ ಭಾಷೆ ಒರೋಚೆ ಅನಿ ವಡ್ಡೋಚ ವಿಷಯ ರೀ ಹ್ಯಾ ಏಕ ಹೋಡ್ ಸಾಧನ್ ಮುಣಾವ್ ಸಂಚ ಇಚ್ಚ ಪೌತಾ.